ಡಿಕೆಶಿ ಡೀಲ್ ಆರೋಪ ಉಗ್ರಪ್ಪ ದೂರು ನೀಡಿದ್ರೆ ಪೊಲೀಸರಿಂದ ತನಿಖೆ ಅಂತ ಗೃಹ ಸಚಿವ ಆರ್ಗ ಜ್ಞಾನೇಂದ್ರ ಹೇಳಿಕೆಯನ್ನ ನೀಡಿದ್ದಾರೆ ಕಾಂಗ್ರೆಸ್ ನಾಯಕರಿಂದ ಡಿಕೆಶಿ ಡೀಲ್ ಆರೋಪ ಈ ಬಗ್ಗೆ ಉಗ್ರಪ್ಪ ದೂರು ನೀಡಿದ್ರೆ ಪೊಲೀಸರಿಂದ ತನಿಖೆ ಅಂತ ಗೃಹ ಸಚಿವ ಆರ್ಗ ಜ್ಞಾನೇಂದ್ರ ಹೇಳಿಕೆಯನ್ನ ನೀಡಿದ್ದಾರೆ ಡಿಕೆಶಿ ಡೀಲ್ ಬಗ್ಗೆ ದೂರು ಕೊಟ್ರೆ ತನಿಖೆ ಮಾಡುತ್ತೀವಿ ಸುಮೋಟೋ ಕಷ್ಟ ಹೀಗಾಗಿ ಅವರೇ ದೂರನ್ನ ನೀಡಿ ಭ್ರಷ್ಟಾಚಾರ ಮುಕ್ತವಾಗಿ ಅನ್ನೋ ಕಾಳಜಿ ಇದ್ರೆ ದೂರು ನೀಡಿ ಬಾಯಿ ಮಾತು ಕಿವಿಯಲ್ಲಿ ಹೇಳಿದ್ರೆ ಅದು ಬೊಗಳೆ ಆಗುತ್ತೆ ಭ್ರಷ್ಟಾಚಾರದ ವಿರುದ್ಧ ಹೋರಾಡೋ ಮನಸ್ಸಿದ್ರೆ ದೂರು ನೀಡಿ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಆರ್ಗ ಜ್ಞಾನೇಂದ್ರ ಹೇಳಿಕೆ ನೀಡಿದ್ದಾರೆ ಉಗ್ರಪ್ಪನವರು ಒಬ್ಬ ಲಾಯರ್ ಅವರಿಗೆ ಗೊತ್ತಿದೆ ಏನಾದರೂ ಅನುಮಾನಗಳಿದ್ರೆ ಕರಪ್ಷನ್ ಇದ್ರೆ ಅವರು ಪೊಲೀಸಿಗೆ ಒಂದು ಕಂಪ್ಲೇಂಟ್ ಕೊಟ್ಟುಬಿಟ್ರೆ ನಾವು ತನಿಖೆ ನಡೆಸುತ್ತೇವೆ ಎಲ್ಲೋ ಗುಸುಗುಸು ಮಾಡೋದು ಇನ್ನೇನೋ ಮಾಡೋದು ಇದು ಉಪಯೋಗ ಆಗೋದಿಲ್ಲ ಆ ಕರಪ್ಷನ್ ನ ನಿಲ್ಲಿಸಕಾಗಲ್ಲ ಅವರಿಗೆ ಪ್ರಾಮಾಣಿಕ ಕಾಳಜಿ ಇದ್ರೆ ಉಗ್ರಪ್ಪನವರಿಗೆ ಕಾಳಜಿ ಏನಾದರೂ ಇದ್ರೆ ಅವರು ಪೊಲೀಸಿಗೆ ಕಂಪ್ಲೇಂಟ್ ಮಾಡಲಿ ನಮ್ಮ ಪೊಲೀಸರಿಗೆ ನಾನು ಹೇಳ್ತೀನಿ ಅತ್ಯಂತ ಕಠಿಣವಾದಂತ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಪತ್ತೆಹಚ್ಚು ಸರ್ ಈ ಪಬ್ಲಿಕ್ ದೊಡ್ಡ ಚರ್ಚೆ ಆಗ್ತಿರೋದ್ರಿಂದ ಇಲಾಖೆಯಿಂದ ಏನಾದರೂ ಪರಿಶೀಲನೆ ಮಾಡುವಂತದ್ದು ಅದರ ಏನಾದರೂ ನೋಡ್ಲಿಕ್ಕೆ ಸೋ ಮೋಟ ಕಷ್ಟ ಅವರೇನೋ ಯಾರದೋ ಕಿವಿನಲ್ಲಿ ಇವ್ರ ಬಾಯಿಂದ ಹೇಳಿದ್ರು ಅಂತ ಕೂಡಲೇ ನಮ್ಮ ಪೊಲೀಸ್ನವ್ರು ಅದು ಹೆಂಗೆ ಕೇಸ್ ಎತ್ಕೊಂತಾರೆ ಅವರೊಂದು ಕಂಪ್ಲೇಂಟ್ ಕೊಡಲಿ ನಾನು ಅದೇ ಹೇಳಿದ್ನಲ್ಲ ಅದೊಂದು ಚಾಲೆಂಜ್ ಇದೆ ಅವರು ನಿಜವಾಗ್ಲೂ ಕೂಡ ನ್ಯಾಯ ಅಪೇಕ್ಷೆ ಪಡ್ತಾರೆ ಕರಪ್ಷನ್ ಹೋಗಬೇಕು ಅಂತ ಅಪೇಕ್ಷೆ ಪಡ್ತಾರೆ ಅಂದ್ರೆ ಅವರು ಕಂಪ್ಲೇಂಟ್ ಲಾಜ್ ಮಾಡಬೇಕು ಅದು ಇಲ್ಲದೆ ಇದ್ರೆ ಸುಮ್ಮನೆ ಬುಗ್ಲೇ ಆಗ್ತದೆ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್